ಸುಂದರವಾಗಿ ಸೃಷ್ಟಿಸಿರಬೇಕು ಕೆತ್ತ ನೋಡಿದರಂತ ಗಿರಿ ಕಂದರಗಳ ಸಾಲು. ಆ ಎರಡು ಸಾಲುಗಳ ಮಧ್ಯೆ ಜುಳು ಜುಳುನೆ ದುಮಿಗೆ ಹರಿತಿರುವ ಮಲಪ್ರಭೆ. ಇಂಥ ಸುಂದರ ಸರೋವರದಲ್ಲಿ ಹಾಡಿ ಮಡಗಿಸುವ ನಾನೇ ಭಾಗ್ಯಶಾಲಿ. ಕರುಣಾಮಯಿ ಯಾವ ವಸಂತ ಪೂರ್ತಿ ಅದ್ಯಾವ ಸಹಿ ನೆನಪಾಗಿ ಕುಹು ಕುಹು ಎಂದು ಕೂಗುತ್ತಾ ಇರಬೇಕು. ಏನಿವಳ ರೂಪ, ಏನಿವಳ ಲಾವಣ್ಯ, ವಯಸ್ಸಿಗೆ ತಕ್ಕಂತೆ ಕಂಠ. ಈ ಕಂಠಕ್ಕೆ ಅದ್ಯಾವ ಸ್ನಾದ ಸರವನ್ನು ಸೇರಿಸಬೇಕು. ಈ ಸಂಗೀತ ಸ್ವಪ್ನ ನನಗ ರಾಧೆಯಾಗಿ ಬಂದರೆ ಮಧು ಚಂದ್ರನಾಗಿ ಮೆರೆಯುವನು ಈ ನರೇಂದ್ರ. ಸಮಯ. ಹಾ ದೀಪ, ಯಾರವರು? ನಾನು ಯಾರ? ಈ ಊರಲ್ಲಿ ಯಾವ ಮೂಲೆಯಲ್ಲಿ ಕೂತು ಕೇಳುತ್ತಾರೆ, ಹೇಳುತ್ತಾರೆ ನನ್ನ ಹೆಸರು. ನಾನೇ ಕೋಟ್ಯಾಧೀಶರಿಂದ ರಾಜಕಾರಣಿ ಚಂದ್ರೇಗೌಡನಾಳಿಯ ನರೇಂದ್ರ. ಅರ್ಥವಾಯ್ತು. ತಾವಿಲ್ಲಿಗೆ ಬಂದ ಕಾರಣ? ವರ್ಷ ಪೂರ್ತಿಯಾದ ನೆಂಟು ತುಂಬಿದರು. ಇನ್ನು ಕಂಗಾಲಾಗಿಯೇ ಈ ನಿನ್ನ ಕೊರಳು. ನಾನೇ ತಾಳಿ ಭಾಗ್ಯ ತಲುಪಿಸಲೇಬೇಕೆಂದು ಬಂದಿರುವೆ. ಆ ಭಾಗ್ಯದ ಚಿಂತೆಗಾಗಿ ನಮ್ಮಣ್ಣನಿದ್ದಾರೆ. ತಮಗೇಕೆ ಆ ಚಿಂತೆ? ನಿನಗೇಕೆ ಆ ಚಿಂತೆ? ನಿನಗೇಕೆ ಆ ಚಿಂತೆ ಎಂದು ಈ ನರೇಂದ್ರನನ್ನು ಛೇದಿಸಿದರೆ ತಾಳಿ ಎಂಬ ಗೋಳಾಟದಲ್ಲಿ ಚಿಂತೆಯಲ್ಲಿ ಚಿತೆಯಾಗಿ ಹೋಗುವುದು ಈ ನಿನ್ನ ಬಂಗಾರದ ಬಾಳು. ದೀಪ, ರೂಪವತಿಯಾದ ನೀನು ಈ ಪತ್ರೆಯ ತಗಡಿನಿಂದ ಕೊರಗಿಸಿಕೊಳ್ಳದೆ ಈ ನರೇಂದ್ರನ ಜೊತೆಗಾರ್ತಿಯಾದರೆ ಮಧು ಚಂದ್ರನಾಗಿ ಮೆರೆಯೋನು ಈ ನಿನ್ನ ನೆಲದಲ್ಲೇ. ಮಿಸ್ಟರ್ ನರೇಂದ್ರ, ನಿನ್ನ ಭಾಷಣದ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆಯು ಏರ್ಪಾಡಾಗಿದೆ? ಸುಮ್ಮನೆ ಬಂದದವರಿಗೆ ಸುಂಕವಿಲ್ಲದೆ ಹೊರಟೋಗಿ ಇಲ್ಲಿಂದ. ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ದೀಪ. ಘಟ ಸರ್ಪವಾಗಿ ಹೆಡೆ ಬಿಚ್ಚಿ ಆಟವಾಡಲು ಬಂದಿರುವೆ. ಪ್ರೇಮ ಎಂಬ ಯುದ್ಧದಲ್ಲಿ ಸೌಂದರ್ಯ ಎಂಬ ರಥವೇರಿ ಬಿಲ್ಲಾಲುವರನಾಗಿ ವಧು ಎಂಬ ನಿನ್ನನ್ನು ಗೆದ್ದು ಮಧು ತುಂಬಿದ ಸೀಜೆ ನನ್ನ
ಲೇಪ ಕೆಂಡದಲ್ಲಿ ಬೆದ್ದು ಒದ್ದಾಡಕ್ಕಿಂತ ಮುಂಚೆ ನೀನು ನನ್ನವಳಾಗಿ ತೋರಿಸು ಈ ನದಿ ತೀರದಲ್ಲೇ ದೀಪ. ಅದ್ಯಾವ ನಿನ್ನ ಬೆಟ್ಟದ ರಾಜ? ಆ ರಾಜನಲ್ಲಿ ತಾಕತ್ತಿದ್ದರೆ ತಿಳಿಸಿಕೊಳ್ಳಲಿ ನಿನ್ನನ್ನು. ಕೆಲವು ನರೇಂದ್ರ ಈ ಕಾರಣದ ಕಂದಕದಲ್ಲಿ ಹೊಂದಿಯೋಗಿ ಹಿಂದೆ ಬಂದು ಅವನಿಯ ಸೆರೆ ಹಿಡಿದ ನೀನು ಒಬ್ಬ ಗಂಡಸೇನೋ ಬಂಡ. ಹಿಂದೆ ದ್ರೌಪದಿಯ ಸೀರೆ ಹಿಡಿದ ದುಶ್ಯಾಸನ ಗತಿ ಏನಾಯಿತೆಂದು ನೆನಪಿಸಿಕೋ. ಲೇಸಕ್ಕಿನ ಹೆಣ್ಣೆ, ಅದಲ್ಲ ಕೃಷ್ಣನ ಕಪುಟ ನಾಟಕ. ಬೇಡ ನೀನು ನನ್ನ ಮುಂದೆ. ದೀಪ, ಈ ಗಂಡು ಕಣ್ಣಿಟ್ಟ ಹೆಣ್ಣನ್ನು ಸತ್ತ ಮೇಲೆ ಮುತ್ತಿಟ್ಟು ತೃಪ್ತಿ ಪಡುವ ಕೆಟ್ಟ ಗಂಡು ಜಾತಿಗಳಿದು. ಗರತಿಯಾಗಿ ಬಾಳ್ತಾಳಂತೆ, ಗರತಿಯಾಗಿ ಸಾಯ್ತಾಳಂತೆ. ಇದು ಕಲಿಯುಗ ಐತಿ. ನಿಮ್ಮಂತವರ ರೂಪವತಿರ ಶೀಲತೆಂದು ಸಿಪ್ಪೆ ಮಾಡಿ ಬಿಸಾಕುವ ಈ ಕುಬೇರನ ಯುಗ ಐತಿ. ಅಷ್ಟೇ ಅಲ್ಲ ದೀಪ, ನಾನೊಬ್ಬಳನ್ನು ನೆನೆಹಾದ 4 ವರ್ಷ ಪ್ರೀತಿ ಮಾಡಿ ನನ್ನ ಮನದ ಆಸೆಯಂತೆ ಅವಳ ಮೈಸುಖವನ್ನೊಂದು ನಾನೇ ಬೇಡವೆಂದು ತಿರಸ್ಕರಿಸಿದಾಗ ನನ್ನ ಬಳಿಯಿದ್ದ ಗೆಳೆಯನ ಫೋನ್ ತೆಗೆದುಕೊಂಡು ಅವನಿಗೆ ಗೊತ್ತಾಗದಗೆ ಚಾಟ್ ಮಾಡಿ ಅವಳೊಂದಿಗೆ ಅವನ ಪ್ರೀತಿಯ ಬೆರೆಸುವ ಈ ನರೇಂದ್ರನ ಯುಗ ಐತಿ. ದೀಪ, ಹೆಚ್ಚಿಗೆ ಸಮಯ ಸಾಧಿಸದೆ ವಿಸಾದಿಸಬೇಡ ನನ್ನನ್ನು. ಬಾ ನನ್ನ ಒಳಗೆ. ನೀನಿದೆ ಮಾತನ್ನೇ ಪದೇ ಪದೇ ಬಗಳಿದ್ರೆ ಈಗಲೇ ಎದ್ದು ಬಂದು ನಿನ್ನೆಡೆಗೆ ಜಾಡಿಸಿ ಬಂದಿದ್ದಾರೆ ಈ ಸಮಾಜದ ಜನ. ಸಮಾಜ ದೀಪ, ಇದೊಂದು ಮೂರ್ಖ ಸಮಾಜ. ಈ ನಿನ್ನ ಹಾಳು ಸಮಾಜದಲ್ಲಿ ಎಂತೆಂಥವರು ಗರತಿರು ಮರೆ ಮಾಚಿಕೊಂಡಿದ್ದಾರೆ ಗೊತ್ತಾ ದೀಪ? ಮಿಂಡನಿಗೆ ಹುಟ್ಟಿದ ಪಾಪದ ಪಿಂಡವನ್ನು ಗಂಡನಿಗೆ ಹುಟ್ಟಿದೆ ಎಂದು ಸುಳ್ಳು ಹೇಳುವ ಸೋಗಲಾಡಿಯ ಹೆಣ್ಣುಗಳಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಗಂಡ ಬಿದ್ದರು, ಮಿಂಡ ಬಿದ್ದರು, ಇನ್ನೊಬ್ಬನ ಮಿಂಡನ ಆಸೆಗೋಸ್ಕರ ಹೆತ್ತ ಮಕ್ಕಳ ಮೇಲೆ ಆನೆ ಮಾಡಿ ಹೆತ್ತ ಮಕ್ಕಳನ್ನೇ ಕೊಂದು ಆ ಮಗು ಸತ್ತಿದೆ ಎಂದು ವಿಚಾರಿಸದೆ ಮಿಂಡನೊಂದಿಗೆ ಚಕ್ಕಂದ ಆಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬದುಕು ಸಮಾಜದಲ್ಲಿ. ತಂದೆ ತಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ಗಂಡನ ಊರಲ್ಲಿ ಗಂಡನಿಗೆ ಸುಳ್ಳು ಹೇಳಿ ತವರು ಮನೆಗೆ ಬಂದು ಅದೇ ತಂದೆ ತಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ವಿಚಾರಿಸದೆ ಮಿಂಡನಿಗೆ ಕಾಲ್ ಮಾಡಿ ಲಾಜಿನಲ್ಲಿ ಬಿದ್ದು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬದುಕು ಸಮಾಜದಲ್ಲಿ. ಗಂಡನ ಮುಂದೆ ತೆಲತಿಂಬ ಸೆರಗ ಹೊತ್ತಿಕೊಂಡು ಗಂಡ ಹೋದ ನಂತರ ಅದೇ ಸೆರಗವನ್ನು ಸ್ವಂತಕ್ಕೆ ಸುತ್ತಿ ಹೊಂಕ ತೋರಿಸುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬದುಕು ಸಮಾಜದಲ್ಲಿ. ಹಬ್ಬಕ್ಕೆ ಎಂದು ಊರಿಗೆ ಬಂದಾಗ ಮರಳಿ ಗಂಡನ ಮನೆಗೆ ಹೋಗುವಾಗ ಹೆತ್ತ ತಾಯಿಯ ಮುಂದೆ ಬಸ್ ಹತ್ತಿಕೊಂಡು
ಅದೇ ಬಸ್ ಅನ್ನು ಅರ್ಧಕ್ಕೆ ನಿಲ್ಲಿಸಿ ಮಿಂಡನ ಬೈಕ್ ಮೇಲೆ ಏರಿ ಲಾಜಿನಲ್ಲಿ ಬಿದ್ದು ನಾನೇ ಮಹಾಗುರುತು ಗಂಡನಿಗೆ ಸುಳ್ಳು ಹೇಳುವ ಸೋಗಲಾಡಿಯೇ ಎನ್ನುವಷ್ಟಿಲ್ಲ ಈ ನಿನ್ನ ಬದುಕು ಸಮಾಜದಲ್ಲಿ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು 7 ವರ್ಷ ಲವ್ ಮಾಡಿ ಆಫ್ಟರ್ ಒಂದು ಫೋನ್ ಕೇಳಿದ ಹುಡುಗಿ ಆ ಹುಡುಗ ಯಾವ ಪರಿಸ್ಥಿತಿಯಲ್ಲಿ ಎಂದು ವಿಚಾರಿಸದೆ ಗಂಡನ ಊರಲ್ಲಿ ಒಬ್ಬನ ಮಿಂಡ ತವರು ಮನೆಯಲ್ಲಿ ಇನ್ನೊಬ್ಬ ಮಿಂಡ ಇಟ್ಟು ಬದುಕುವ ಹಾಳು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ನಿಜ ಸಮಾಜದಲ್ಲೇ ಅಂದಾಗ ಅದ್ಯಾವ ಕಡೆಯಿಂದ ಎದ್ದು ಬಂದುದು ಒಡೆಯುತ್ತಾರೆ ಈ ನಿನ್ನ ಮೂರು ಸಮಾಜದ ಜನ ಭಾರತ ಗಡಚಿನವರಿಗೆಲ್ಲ ಈ ಮಾತನ್ನ ಬಗಳ ನಿನ್ನ ರಕ್ತ ಜಾಣತನದ ರಕ್ತ. ಈ ರಕ್ತ ಗರತಿಯ ಗಂಗಮ್ಮಿಂತ ಮಿಗಿಲಾಗಿ ಆ ನನ್ನ ತಾಯಿ ಸತಿ ಸಾವಿತ್ರಿಯಕ್ಕಿಂತ ಹೆಚ್ಚಾದ ಆ ನನ್ನ ತಾಯಿಯ ರಕ್ತ ನನ್ನ ಮೈಯಲ್ಲಿ ಹರಿಯುವ ಆ ರಕ್ತ ಶಾಲ ತಡೆದ ರಕ್ತ ಹೊಂದಬೇಕು. ನನ್ನ ತಾಯಿಯ ಮಕ್ಕಳು ಮಾತಾಡಿದ ಯಾವ ಮಕ್ಕಳನ್ನು ಬಿಟ್ಟಿಲ್ಲ. ನಿನ್ನನ್ನು ಇಷ್ಟೋತನ ಮಾತನಾಡೋಕೆ ಬಿಟ್ಟಿದ್ದು ತಪ್ಪು. ನಿನ್ನ ಸೀಲ ಕೆಡಿಸಲಾರದೆ